ಪರಮಾತ್ಮ, ಹಲವಾರು ವರ್ಷಗಳಿಂದ ಸದಾ ನಿಮ್ಮ ಸೇವೆ, ನಿಮ್ಮ ಧ್ಯಾನ, ನಿಮ್ಮ ನಾಮಾಂಕಿತದಿಂದ ಕಾಲಾಭರಣ ಮಾಡುತ್ತಿರುವ ಈ ಪಾಮನಾದ ನನಗೆ ಮಂಗಳ ಸ್ವರೂಪನಾದ ನಿನ್ನ ದಿವ್ಯ ದರ್ಶನವನ್ನು ನನ್ನ ಕಂಗಳಂಗಕ್ಕೆ ತಂದು ನನ್ನ ಜನ್ಮವನ್ನು ಸಾರ್ಥಕಪಡಿಸುವ ಪರಮಾತ್ಮ. ಓಹೋ, ಪರಮಾತ್ಮನು ಈ ದಿನ ದುರ್ಯೋಧನನ ಬಳಿಗೆ ಪಾಂಡವ ರಾಯಭಾರಿಯಾಗಿ ಈ ಮಾರ್ಗವಾಗಿ ಹೋಗುವನಂತೆ. ಹೇ ದಯಾಮಯ, ಸಕಲ ಭೋಗ ಭಾಗ್ಯಗಳಿಂದಲೇ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಹೋಗುವಾಗ ಈ ಪಾಮನಾದ ನಾನು ಜ್ಞಾಪನಿಸಿಕೊಳ್ಳುವನೇ ಪರಮಾತ್ಮ. ಹೇ, ಹಲವಾರು ವರ್ಷಗಳಿಂದಲೂ ಘೋರ ತಪಸ್ಸನ್ನಾಚರಿಸಿ ಮುನಿ ಪುಂಗಿ ವಾದಿಗಳಿಗೂ ಅಗೋಚರನಾದ ನೀನು, ನಿನ್ನ ಅನುಸ್ವರೂಪಿಯಾದ ನಾನು ನಿನ್ನ ದರ್ಶನವನ್ನು ಪಡೆಯಲು ಕಾಯುತ್ತಿರುವನು ಪ್ರಭು. ನಿನ್ನನ್ನು ನೋಡುವ ತನಕ, ನಿನ್ನನ್ನು ನೋಡಿ ಶುದ್ಧಿಯನ್ನು ಪಡೆಯುವ ತನಕ ಈ ಕ್ಷೀರದಿಂದಲೇ ನನ್ನ ಜೀವವನ್ನು ರಕ್ಷಿಸಿಕೊಳ್ಳುವನು. ಶ್ರೀ ಕೃಷ್ಣಾರ್ಪಣ ಮಸ್ತು. ಪರಮಾತ್ಮ, ಇದು ನಿನಗೆ ಅರ್ಪಿತವಾಗಲಿ ತಂದೆ. ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ ಪರಮಾತ್ಮ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಲಾಲಿಸಿ ಗೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಲಾಲಿಸಿ ಮೊರೆ ಕೇಳಿ ನೀ ಬಾರೆಯ. ಹೇ ಪರಮಾತ್ಮ, ಜನಾರ್ದನ ವಾಸುದೇವ, ರುಕ್ಮಿಣಿ ಲೋಲಾ ವಾರಿಜ ಮಾಲಾ. ಹೇ ಪರಮಾತ್ಮ, ರುಕ್ಮಿಣಿ ಲೋಲಾ ವಾರಿಜ ಮಾಲಾ, ವರಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಹುದ ನಿನ್ನಯ ಲೀಲಾ. ಕೃಷ್ಣ ಹೇ ಪರಮಾತ್ಮ, ನಿನ್ನಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನ ಕಾಲ, ನೀರಜಲೋಚನ ದರುಶನ ಕಾಲ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಲಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ. ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಜ್ಞಾನಿ ವಿಭೀಷಣನಿಗೆ ಧ್ವಜವಿತ್ತ ದೊರೆ ಬಂದ ಮನೆಗೆ. ಪರಮಾತ್ಮ,
ಜ್ಞಾನಿ ವಿಭೀಷಣನಿಗೆ ಆಶಯವಿತ್ತ ದೊರೆ ಬಂದ ಮನೆಗೆ ಕುಚೇಲನ ಪರಮ ಬಳಿಯ ಪಾದ ಬೆಳೆಸಿದ ನಮ್ಮ ಕುಟೀರದೊಳಗೆ ಇನ್ನೇನಾದರೂ ಸರಿ ಇನ್ನೇನಾದರೂ ಸರಿ ನನ್ನಿ ಜನುಮ ಮಂದಾಸವ ತೋರೋ ಮಂದಾಸವ ತೋರೋ ಆನಂದ ಮನಕಾನಂದ ನಾನಾದ ನಿಂದಿಗೆ ಮಹಾಧನ್ಯ ನಾನಾದ ನಿಂದಿಗೆ ಮಹಾಧನ್ಯ ದೇವಾದಿ ದೇವನ ದರ್ಶನದಿಂದ ದೇವಾದಿ ದೇವನ ದರ್ಶನದಿಂದ ನಾನಾದ ನಿಂದಿಗೆ ಮಹಾಧನ್ಯ ಭಾಗ್ಯಗಳು ಎಲ್ಲವೂ ಶೂನ್ಯ ಹರಿಯನು ನೋಡಿದ ನಾನೇ ಧನ್ಯ ಪರಮಾತ್ಮ ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ ಹರಿಯನು ನೋಡಿದ ನಾನೇ ಧನ್ಯ ಪರಮಾತ್ಮ ಮಾಧವನ ಪಾದಗಳ ಪೂಜಿಸುವ ಸುಯೋಗವನು ಪರಮಾತ್ಮ ಮಾಧವನ ಪಾದಗಳ ಪೂಜಿಸುವ ಸುಯೋಗವನು ಗಂಗಳ ಬೆಳಗಿದ ಮಂಗಳ ಮೂರ್ತಿ ಬೆಳಗಿದ ಮಂಗಳ ಮೂರ್ತಿ ನಾಗಾಶಯನನ ಆಗಮನದಿಂದ ನಾಗಾಶಯನನ ಆಗಮನದಿಂದ ನಾನಾದ ನಿಂದಿಗೆ ಮಹಾಧನ್ಯ ನಾನಾದ ನಿಂದಿಗೆ ಮಹಾಧನ್ಯ ನಾನಾದ ನಿಂದಿಗೆ ಮಹಾಧನ್ಯ ಪರಮಾತ್ಮ ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆ ದಟ್ಟ ದರಿದ್ರನಿಗೆ ನಿಧಿಯು ದೊರೆದಂತೆ ಈ ಪಾಮರನ ಮರೆಯನ್ನಾಲಿಸಿ ಹಿಂದಿಗೆ ದರ್ಶನವಿಟ್ಟೆಯಾ ಪ್ರಭು. ಹೇ ಜನಾರ್ದನ ವಾಸುದೇವ ಭಕ್ತವತ್ಸಲ ನನ್ನ ಜನ್ಮವು ಸಾರ್ಥಕವಾಯಿತು ಪರಮಾತ್ಮ. ವಿದುರ ನಿನಗೆ ಮಂಗಳವಾಗಲಿ. ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸವಾಗಿ ಬಳಲಿ ಬಂದಿರುವೆನು. ನನಗೆ ಏನಾದರೂ ಆಹಾರವನ್ನು ಕೊಡೆಯ ಪರಮಾತ್ಮ. ಸಕಲ ಲೋಕಗಳನ್ನೇ ತಮ್ಮ ಹೃದಯ ಮಧ್ಯದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮ್ಮ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡಲೇ ಬರಲೇ ಪರಮಾತ್ಮ. ವಿದುರ, ಹಲವಾರು ವರ್ಷಗಳಿಂದಲೂ ನೀನೇನು ಸಾಮಾನ್ಯನೇ? ಪಡವಿಯೋಳ್ ಭಕ್ತ ಶಿರೋಮಣಿ ಪಡವಿಯೋ ಭಕ್ತ ಶಿರೋಮಣಿ ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಮನವ. ಇದರ ಭಕ್ತಿಯ ಪಾಠದೆ ಚಿತ್ತವನ್ನೊಲಿಸಿದೆ. ಇದರ ಭಕ್ತಿಯ ಪಾಠದೆ ಚಿತ್ತವನ್ನೊಲಿಸಿದೆ. ಎತ್ತ ಮೊದಲು ಮನ ಕೀರ್ತನೆ ಬಾರ್ಬೋದು. ಎತ್ತ ಮೊದಲು ಮನ ಕೀರ್ತನೆ ಬಾರ್ಬೋದು.
ಭಕ್ತನೇ ನಿನಗಿಂತ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಲ್ಲೆ ನಿನ್ನಯ ಮನವ. ಇದರ ಹಲವಾರು ವರ್ಷಗಳಿಂದಲೂ ಈ ಪರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕೇವಲ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆಯನ್ನು ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ನಾನಿನ್ನು ಚೆನ್ನಾಗಿ ಬಲ್ಲೆನು. ಇದ್ರ ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡೆಯ ಪರಮಾತ್ಮ. ನನ್ನಲ್ಲಿ ಗೋಮಾತೆಯ ಶಿರವಲ್ಲದೆ ಮತ್ತೇನು ಇಲ್ಲವಲ್ಲ ಪರಮಾತ್ಮ. ಕ್ಷೀರವೆಂದರೆ ನನಗೆ ಬಹು ಪ್ರಿಯವಿಲ್ಲವೇ? ಹೋಗುವಿದರ ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಅದು ನಾನು ಕುಡಿದು ಬಿಟ್ಟಿರುವ ಎಂಜಲಲ್ಲವೇ ಪರಮಾತ್ಮ? ಇದರ ಹಿಂದೆ ಶಬರಿಯು ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ರುಚಿ, ಮುಂದೆ ಕುಚೇಲನು ತಂದು ಕೊಟ್ಟ ಅವಲಕ್ಕಿಯ ಸಾರವು, ಇವೆರಡಕ್ಕಿಂತ ಮಿಗಿಲಾದದು ಆ ಗೋಮಾತೆಯ ಕ್ಷೀರ. ಹೋಗು ಇದರ ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ನನ್ನನ್ನು ಪರೀಕ್ಷಿಸುತ್ತಿವೆರೆಯ? ಎಲ್ಲವನ್ನು ನಿನಗರ್ಪಿಸಿ ಇದ್ದ ಕ್ಷೀರವನ್ನು ನಾನೇ ಸೇವಿಸಿಬಿಡನಲ್ಲ ದೇವಾ. ಇದರ ನನಗರ್ಪಿಸಿ ಎಲ್ಲವನ್ನು ನೀನೇ ಸೇವಿಸಿಬಿಟ್ಟೆ. ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಹೋಗುವಿದುರ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನನ್ನನ್ನು ಪರೀಕ್ಷಿಸುತ್ತಿರುವೆಯ ಅಥವಾ ನನ್ನಲ್ಲಿ ಪರಿಗಾಯಿಸಗೈತಿರುವೆಯ? ಇದೋ ಜಡ ಪರೀಕ್ಷೆನು ಸ್ವೀಕರಿಸು ಪರಮಾತ್ಮ. ವಿದುರ, ಎಂತಹ ಸುಳ್ಳುಗಾರನೆಯ ನೀನು! ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕೂಡ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಾ? ಪರಮಾತ್ಮ, ಆ ಪಾತ್ರೆಯ ತಳಭಾಗ ಇದೋ ನೋಡು ವಿದುರ, ವಿದುರ, ನೀನು ಕೊಟ್ಟ ಈ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಒಳೆ ಒಳೆಯಂತೆ ಆಗಿ ಹರಿಯುತ್ತಿರುವುದನ್ನು ನೀನೇ ನೋಡುವಿದುರ. ಪರಮಾತ್ಮ, ಧನ್ಯನಾದನು ದೇವ, ಧನ್ಯನಾದನು. ನನ್ನ ಜನ್ಮವು ಸಾರ್ಥಕವಾಯಿತು ಪರಮಾತ್ಮ. ಸಾಗರಾಚಯನ ಸಾಗರಾಚಯನ
ಪರಮಾತ್ಮ, ಕ್ಷೀರ ಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿಬಿಟ್ಟೆ ದೇವ. ಪರಮಾತ್ಮ, ನನ್ನ ಜನ್ಮವು ಸಾರ್ಥಕವಾಯಿತು. ಧನ್ಯನಾದನು ಪರಮಾತ್ಮ, ಧನ್ಯನಾದನು. ನಿನ್ನ ಮಹಿಮೆಯನ್ನು ಮರೆಯಲು ತಾಯಿಯಾದ ಯಶೋಧ ದೇವಿಯ ಒಬ್ಬಳೆ ಅಲೆಯಬಳಲು ಈ ಪಾಮರನಾದ ನಾನು ನಿಮ್ಮ ಮಹಿಮೆಯನ್ನು ಹೇಗೆ ತಾನೇ ಎರೆಯಲು ಸಾಧ್ಯ ಪರಮಾತ್ಮ? ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ಪರಮಾತ್ಮ. ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ರಾಜ್ಯಸಭೆಗೆ ಹೊರಡುವೆನು. ತಾನಾಗಿ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವರನ್ನು ಸೆರೆ ಬಡಿಸದೆನ. ಬಿಡಲಾರೆ ಕೇಳು ವಿದುರ. ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವರನ್ನು ಸೆರೆ ಬಡಿಸದೆನ. ಬಿಡಲಾರೆ ಕೇಳು ವಿದುರ. ಕೃಪೆಯ ಸುತ್ತಲೂ ಧರ್ಮದೊಳಿರಲು. ಕೃಪೆಯ ಸುತ್ತಲೂ ಸಧರ್ಮದೊಳಿರಲು. ಅತಿವ್ಯತೆಯೇಟರು ಕುರುನಂದನರು. ಅತಿವ್ಯತೆಯೇಟರು ಕುರುನಂದನರು. ಸತ್ಯವಂತರಿಗೆ ಜಯವಲ್ಲದಕ್ಕೆ. ಸತ್ಯವಂತರಿಗೆ ಜಯವಲ್ಲದಕ್ಕೆ. ಕುಟಿಲ ಮತಿಗಳಿಗೆ ಶುಭಬಹುದೇ. ಕುಟಿಲ ಮತಿಗಳಿಗೆ ಶುಭಬಹುದೇ. ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವರನ್ನು ಸೆರೆ ಬಡಿಸದೆನ. ಬಿಡಲಾರೆ ಕೇಳು ವಿದುರ. ಎಂದು ಬಲು ಬರುವದೆಂದರೆ ಕುರುಕುಲವನ್ನು ಧರಿಸುವುದೇ. ವಿದುರ, ನಾವೆಂದು ಬಲು ಬರುವದೆಂದರೆ ಕುರುಕುಲವನ್ನು ಧರಿಸುವುದೇ. ಕೆಣಕಿಗೆ ಸರಿಯ ಬಡದು ಜಂಬೂತ ಕದನದಲ್ಲಿ ಜಯಗೊಳಿಸುವರೇ. ಕೆಣಕಿಗೆ ಸರಿಯ ಬಡದು ಜಂಬೂತ ಕದನದಲ್ಲಿ ಜಯಗೊಳಿಸುವರೇ. ಉಳಿವರೇ ಕೌರವರು. ಉಳಿವರೇ ಕೌರವರು. ಮದಾಂಧವರ ಅವರ್ಪತನಗೆ ಯುಧಿಷ್ಠಿರಂಗೆ ಸ್ಥಿರಮಳಿವೆನ. ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವರನ್ನು ಸೆರೆ ಬಡಿಸದೆನ. ಬಿಡಲಾರೆ ಕೇಳು ವಿದುರ. ಪರಮಾತ್ಮ, ಪಾಂಡವರನ್ನು ಕಂಡರೆ ಎಷ್ಟೊಂದು ಮಮಕಾರ ಪರಮಾತ್ಮ. ನಿಮ್ಮನ್ನೇ ಕಣ್ಣುಗಳಂತೆ ನಂಬಿರುವ ಪಾಂಡವರಿಗೆ ಕೈ ಬಿಡದಂತೆ ಕಾಪಾಡುವ ಭಾರವು ನಿನ್ನದಲ್ಲೇ ಪರಮಾತ್ಮ. ವಿದುರ, ನಾನಿನ್ನು ಬಂದು ಬಹಳ ವೇಳೆ ಆಯಿತು. ನಾನಿನ್ನು ಬರಲೇ. ನಾಳೆ ದುರ್ಯೋಧನನ ರಾಜ್ಯಸಭೆಗೆ ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ಅಲ್ಲಿ ಎಂದೂ ನಡೆಯದ ಒಂದು ವಿಚಿತ್ರವಾದ ವೃತ್ತಾಂತವೂ ನಡೆಯಿತು. ಪರಮಾತ್ಮ, ಆಗಬಹುದು ಪರಮಾತ್ಮ, ನಿಮ್ಮ ಇಚ್ಛೆಯಂತೆ ಆಗಲಿ ಪರಮಾತ್ಮ. ವಿದುರ, ಜಗದ ಜೀವನದ
ಮೋಹನ ರೂಪ ದೇವ ಜಗದ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ವಲ್ಲವರ್ಯಾರೋ ಜಗದ ಜೀವನೋ ಹೇ ಪರಮಾತ್ಮ ವಲ್ಲವರ್ಯಾರೋ ಜಗದ ಜೀವನೋ ಬವಡೆಗೆ ಸಿಲುಕಿದ ರಾಜೆಯ ಮನುಜರ ಬವಡೆಗೆ ಸಿಲುಕಿದ ರಾಜೆಯ ಮನುಜರ ಬವರೋಗವಂತ್ಯ ನೀ ಪರಿಪಾಲಿ ಬವರೋಗವಂತ್ಯ ನೀ ಪರಿಪಾಲಿ ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯಯ ಕಪಿಸಿ ಆಡಿಸಿ ಕುಣಿಸಿ ಮಾಯಯ ಕಪಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಜಗದ ಜೀವಾತ್ಮನು ನೀ ಶಕುನಿ ನಿನ್ನ ಶತ ಸಹೋದರರನ್ನು ಕೊಂದ ದುರ್ಯೋಧನನ ವಂಶವನ್ನು ನಾಶ ಮಾಡುವುದಾಗಿ ಶಪಥ ಕೈದೆಯಲ್ಲ. ಏನಾಯಿತು ಶಕುನಿ ಆ ನಿನ್ನ ಶಪಥ? ಏನಾಯಿತು ಶಕುನಿ ಆ ನಿನ್ನಿ ಶಪಥ? ಶಪಥವೇನಾಯಿತು ಶಕುನಿ? ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಮಧುರ ದುರಾತ್ಮಗಳೇ ಸದ್ದು. ಈ ಏನೀ ಪ್ರಳಯಾಗ್ನಿ ಜ್ವಾಲೆ ಅಖಂಡ ಭರತ ಖಂಡಕ್ಕೆ ಕುಶ್ಯ ಕಥೆಯ ಪ್ರವೀಣ ಸದ್ಯದ ಮಹಾನಿಪುಣ ಸೇಡಿನ ಸರ್ಪ ಶಕುನಿಯೊಡನೆ ನಿಮ್ಮಗಳ ಸರಸ ಸಲಾಪ ಸಲ್ಲದು. ದಗದಗ ನೆತ್ತಿದ ದ್ವೇಷದ್ವಾಲ ದಗಿಸುತ್ತಿರುವುದು ರೋಗ ಕರಾಳೆ ಸುಯೋಧನ. ದಗದಗ ನೆತ್ತಿದ ದ್ವೇಷದ್ವಾಲ ದಗಿಸುತ್ತಿರುವುದು ರೋಗ ಕರಾಳೆ ಹರಡಿದ ದಾಗವು ನೆಲವೆಲ್ಲೆಲ್ಲೋ ಹರಡಿದ ದಾಗವು ನೆಲವೆಲ್ಲೆಲ್ಲೂ ಉಳಿಯುವರೆಂದು ಕುರುವಂಶಜರು ಸುಯೋಧನ ಉಳಿಯುವರೆಂದು ಕುರುವಂಶಜರು ದಗದಗ ದಗದಗ ದಗದಗ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು ಹಸ್ತಿನವತಿಯ ಸೆರೆಯೊಳಗಿಟ್ಟನು ಸುಯೋಧನ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು ಹಸ್ತಿನವತಿಯ ಸೆರೆಯೊಳಗಿಟ್ಟನು. ನೂರ್ವರನೊಬ್ಬನ ಉಳಿದಿಕೆ ನೀಗ ನೂರ್ವರನೊಬ್ಬನ ಉಳಿದಿಕೆ ನೀಗ ತೀರಿಸಲನು ದರ ಸಾಲವ ಬೇಗ. ತೀರಿಸಲನು ಜರ ಸಾಲವ ಬೇಗ. ದಗದಗ ದಗದಗ ದಗದಗ
ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವೂ ದಾಹಿಸುತ್ತಿದೆ. ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನೂ ಮರೆತಿಲ್ಲ. ನನ್ನ 100 ಜನ ಸಹೋದರರನ್ನು ನಿನ್ನ ಬಂಧನದಲ್ಲಿಟ್ಟು ದಿನಕ್ಕೆ 1 ಇಡಿ ಅನ್ನ, 1 ಒಳಲೆ ನೀರನ್ನು ಕೊಡುತ್ತಿದ್ದಿಲ್ಲ. ನನ್ನ ಸಹೋದರರು ಆ ಇಡೀ ಕೂಳನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡುತ್ತ ಒಬ್ಬೊಬ್ಬರಾಗಿ ಸತ್ತರು. ಕೌರವ ಒಬ್ಬೊಬ್ಬರಾಗಿ ಸತ್ತರು. ಅವರ ಮೃತ್ಯುವಿನ ಕೊನೆ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತ ಆ ಘೋರ ಹಿಂಸೆಯ ಪ್ರತಿಶೋಧದ ಭಾರವನ್ನು ನನಗೊಪ್ಪಿಸಿ ಸತ್ತರು. ಕೌರವ ನನಗೊಪ್ಪಿಸಿ ಸತ್ತರು. ಅವರ ಮೃತದೇಹಗಳ ಸ್ಥಿರ ಶೂನ್ಯವಾದ ದೃಷ್ಟಿಯು ಈಗಲೂ ನನ್ನ ಹೃದಯವನ್ನು ಸಿಡಿಲಿನಂತೆ ಗುರು ರಕ್ತದ ಅಜಸ್ರಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು. ಇದೇನಿದು? ಪ್ರಚಂಡ ಅಗ್ನಿಕುಂಡಗಳ ಗಂಡ ಪ್ರಚಂಡ ಬಾಣ ಭಗವಾನನು ಶೀತಲ ತುಷಾರ ರಾಶಿಗೆ ಮಂಕಾಗಿ ಕಂಡನು. ಬುರಬುರನೆ ಉಜ್ಜಿ ಉಪ್ಪುಸ ಪಡುವ ಅಗ್ನಿ ಪರ್ವತ, ಕಾಡು ಮೇಡುಗಳ ಬೀಡಾಟ, ವನ ಸಂಪತ್ತಿಗೆ ಶರಣಾರ್ಥಿಯಾಗಿ ಸಂಕಟಪಟ್ಟಿದೆ. ಚಂದಮ್ಮನ ಅಯಸ್ಕಾಂತದ ದಾಂಪತ್ಯದ ಸಮೀಪಕ್ಕೆ ಸಿಕ್ಕಿ ನೀರಡಿಯಾಗಿ ಉಬ್ಬಿಟ್ಟು ತಬ್ಬಲು ಗಗನ ಚಮ್ಮಿ ಚಮತ್ಕರಿಸುವ ಸಮುದ್ರ ರಾಜ ನಿರ್ವೀರ್ಯನಾದರೆ ಸೇಡು ಎಂದು ಸುಟು ಸುಣ್ಣವಾಗಿ ದುಮ್ಮುಗುಡುತ್ತಿದ್ದ ಈ ಗಾಂಧಾರ ವಂಶೋದ್ಭವ ಶಕುನಿ ಶಕ್ತಿಗೊಂದಿದೆ. ಇಲ್ಲ, ರಾಗದ್ವೇಷಗಳಿಗೆ ಮಂಕಾಗಿ ಈ ಶಕುನಿ ಪಥ ಬಿಡುವುದು, ಪಥ ತೊರೆಯುವುದು ಒಂದೇ ಬಾರಿ. ಹಾಗೇನಾದರೂ ನಾನು ನನ್ನ ಪ್ರತಿಜ್ಞೆಯನ್ನು ಮರೆತಿದ್ದೆಯಾದರೆ ನಾಯಿ ಶೀಲವತಿಯಾದಂತೆ, ವೇಶ್ಯೆ ಗರತಿಯಾದಂತೆ, ಷಂಡ ಗಂಡನಾದಂತೆಯೇ ಸರಿ. ಸದ್ದು ಹಳಬೇಡಿರಿ ನನ್ನ ಹತ್ತಭಾಗ್ಯ ಸಹೋದರರೇ, ಹಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡರುಂಡಗಳಿಂದ ನರಕದಲ್ಲಿ ನಿಮ್ಮ ನಿರೋಧನ ಮಾಡಿಸಿ. ಆಗ ಈ ಶಕುನಿಗೆ ಪರಮಾನಂದ. ಕೌರವ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ಈ ಕುರುಕ್ಷೇತ್ರದಲ್ಲಿ ನೀನಾಗುವ ಹಿಂಸೆಯು ಭಯಂಕರವಾದ. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರುವವರಿಲ್ಲದೆ ನರಕದ ಮಾರ್ಗವನ್ನೇ ನರಕದ ಮಾರ್ಗ ನಿನಗೆ ಶಕುನಿ. ಪಾಂಡವರಿಗೆನ್ನುವಷ್ಟರಲ್ಲಿ ನಿನ್ನ ಆಗಮನ. ಹೇಳು ಮಾವ, ನಾನು ಮಾಡಿದ್ದು ಯುಕ್ತವೇ? ಚಿಂತೆಯಕ್ಕೆ ಕುರುರಾಜ. ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆಂದು ಸೈನ್ಯ ಸಮೇತರಾಗಿ ಹೊರಟಿರುವರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ ಕೌರವೇಶ್ವರ? ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ.
ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳುಗಳ ಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಎದುರಿಸಬಲ್ಲನು. ಗುರುಬೇಶ್ವರ, ಆದರೆ ಜ್ಞಾತಿ ಹಿಂಸೆ ಸಯೂತಿ ಕಲಹ ಉಚಿತವೇ ಶಕುನಿ? ಕೃಷ್ಣನ್ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಎಷ್ಟೋ ವಿಧವಾಗಿ ವಿದ್ದವು ಬೇಡವೆಂದು ಹೇಳಿದ. ಆದರೆ ನಿನ್ನ ಮೇಲಿನ ಪ್ರೀತಿಯಿಂದ ಅವನ ಮಾತನ್ನು ನಿರಾಕರಿಸಿದನಲ್ಲವೇ? ಮಗುವೆ ಕೌರವೇಶ್ವರ, ಕೃಷ್ಣನು ಕ್ಷತ್ರಿಯ ಕುಲದ ಕಲಂಕ ಸ್ವರೂಪ. ಅವನ ಮಾತು ಪರಿಗ್ರಹವಲ್ಲ ಸುಯೋಧನ. ಹೌದು ಮಾವ. ಸಹೋದರ ಅಗ್ರಜಾನ್ವಿತಕ್ಕೆ ಸಹೋದರನ ಆರ್ಭಟವನ್ನು ನೋಡು. ನೋಡು ಅಗ್ರಜ ಸಹೋದರ ಅಗ್ರಜಾನ್ವಿತಕ್ಕೆ ಯದು ನಂದನನೋ ತೊರೆದೋರಿತ ಗೆಳೆಯ ವಿದುರನಂ ಸಂಧಿಸಲು ಮಗುವೆ ಹಲೋ ಸಹೋದರ. ಅಗ್ರಜ ಸಹೋದರ ಅವನ ಕುಟೀರಕ್ಕೆ ಹೋಗಿರ್ತಾನೆ ಸೊಗಿಸದ ಸಗಳವು ಯಮಗೆ ಅಗ್ರಜ ಅಗ್ರಜ ಸಹೋದರ ಅಣ್ಣ ನಾನು ನೋಡಿ ಕೃಷ್ಣ ಕೌರವೇಶ್ವರ, ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಅಗ್ರಜ ಮನೆಯೋ ಹಣವನ್ನು ತಿಂಡಿಯ ಮನೆಯೋ ಹಣವನ್ನು ತಿಂಡಿಯ ಉದರದಿ ಬಂದಿತ್ತು ಒಲನೆ ಬರುವ ನನ್ನ ಬಲೆ ಬಲ ಸಹೋದರ ಒಲದಿ ಒದರಿ ಬರುವ ನನ್ನ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯವ ಗೈದ ಪರ್ಯ ಗೈದ ಪರಿಯ ಎಲ್ಲವನ್ನು ನೋಡಿ ಗೈದ ಪರಿಯ ಎಲ್ಲವನ್ನು ನೋಡಿ ಗೈದ ಪರಿಯ ಎಲ್ಲವನ್ನು ನೋಡಿ ಎಲ್ಲದಿ ಮನಸ್ಸು ಒಳದಿ ಅಣ್ಣ ಅಣ್ಣ ನಾನು ನೋಡಿ ಕೃಷ್ಣ ಕಾರ್ಯ ಗೈದ ಕಾರ್ಯವ ಅಗ್ರಜ ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು ನೋಡು ನೋಡು ಸುಯೋಧನ. ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೌದು ಅಣ್ಣ. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ ಆದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅವನಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರವಿದರನ್ನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವ ಹೇಳದವಣ್ಣ, ಎಷ್ಟೊಂದು ಅವ ಹೇಳದ. ಅವಹೇಳನಲ್ಲ ಪ್ರಿಯ ಸಹೋದರ, ಅವಹೇಳನಲ್ಲ. ಯದುಪತಿಯು ಭಕ್ತ ಪರಾಧೀನನು ಇರಬಹುದು. ಇದು ನನಗೆ ಆತನಿಗೆ ಅಂತಹ ಭಕ್ತರು ಯಾರಿವರು? ಭಕ್ತರು ಯಾರ್ಯಾರು? ಸಹೋದರ ಅಗ್ರಜ ನಡೆ ಸತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ ಸಾಕು ದುರುಳನ ದುರೋಗ್ರದ ಅರ್ಥ ಸಾಕು ದುರುಳನ ದುರೋಗ್ರದ ಅರ್ಥ ಸಾರಸದೊಳಿನ ಸವರ ಸಗುವ ಬರಿಯ ಅಗ್ರಜ ಸಹೋದರ ಸಾರಸದೊಳಿನ ಸವರ ಸಗುವ ಬರಿಯ ಸಾಕು ದುರುಳನ ದುರೋಗ್ರದ ಅರ್ಥ ಅಗ್ರಜ ಭಲೆ ಭಲೆ ಸಹೋದರ. ವೈರಿಯ ಬೆಳೆಯುವುದರಿಂದ ಆತರ ಕಡಿದ
ಅಲಮ ವೈರಿಯ ಪಿಡಿತಲಿದ್ದ ಆಸುರ ಕಡಿದ ಗುರುಳ ರಾಮನ ಪದವನ್ನು ಮುರಿದು ಭಲೆ ಭಲೆ ಸಹೋದರ ಪದವನ್ನು ಮುರಿದು ಧರಣಿಗೆ ಆದ ಮರ ಬಲಿಕೊಡುವೆ ಧರಣಿಗೆ ಆದ ಮರ ಬಲಿಕೊಡುವೆ ಧರಣಿಗೆ ಆದ ಮರ ಬಲಿಕೊಡುವೆ ಸಾಕು ದುರುಳನ ದುರಾತ್ಮಗಳು ಸಾಹಸದೊಳಗೆ ತಗುವ ಬರಿಯ ಸಾಹಸದೊಳಗೆ ತಗುವ ಬರಿಯ ಸತ್ಕಾರವಂತೆ ಸತ್ಕಾರ ನಾವಗೊಪ್ಪದು ಆಗೊಪ್ಪದು. ನಿಲ್ಲು ಸಹೋದರ, ನಿಲ್ಲು ನಿಲ್ಲು ಸಹೋದರ. ಮಾವ ಗೌರವೇಶ್ವರ, ನನ್ನ ಸಹೋದರನನ್ನು ಒಂದೊಂದು ಸಾರಿ ಶಮನ ಮಾಡುವುದು ನನಗೊಂದೊಂದು ಸಾರಿ ದುಸ್ಸಾಹವೆನಿಸುವುದು. ಗೌರವೇಶ್ವರ, ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಗೌರವೇಶ್ವರ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನಾದ ವಿದುರನ ಮುರುಕು ಜೋಪುಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ ಕೌರವೇಶ್ವರ. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ? ಗೌರವೇಶ್ವರ, ಕೃಷ್ಣನಲ್ಲಿ ನಿನಗೆಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಲಂಕ ಸ್ವರೂಪ. ಅವನು ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲು ಅವತರಿಸಿರುವನು. ಗೌರವೇಶ್ವರ, ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಗೌರವೇಶ್ವರ, ಶಿಶುಪಾಲ, ಜರಾಸಂಧ ಇವರು ನಿನಗೆಂತಹ ಮಿತ್ರರಾಗಿದ್ದರೆ ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ವಧಿಸಿ ಕಂಸನನ್ನ ಸಂಹರಿಸಿ ಆರಳು ಮರಳಿನ ಮುದುಕನಾದ ಉಗ್ರಸೇನನನ್ನು ಹೆಸರಿಗೆ ಮಾತ್ರ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮುಖರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳುಹಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಪಾದದಡಿಯಲ್ಲಿ ಸಂಧಿಯಾಚನೆ ಮಾಡುವುದು ಉಚಿತವೇ ಶಕುನಿ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನದು ಮಾವ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕಾದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನು ನೀನೇಳುವಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಹಿಂಸಿಸಬೇಕಾಗುವುದಲ್ಲವೇ? ಸರಿಯಾಗಿ ಹೇಳಿದ ಸೋಮಲ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿಯಷ್ಟು ಜಾಗ ಕೊಡುವುದಿಲ್ಲ. ನಡೆ ಬಾವ. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಕೌರವೇಶ್ವರ. ಏನು? ಯಥಾ ಸಮಯದಲ್ಲಿ ಜ್ಞಾಪಿಸುವನು. ನಡೆ ಕೌರವೇಶ್ವರ. ಕೌರವೇಶ್ವರ, ನಿನ್ನ ಸಲಹೆ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗ ಕೊಡುವುದಿಲ್ಲ. ನಡೆ. ಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ನಿನ್ನ ಉಳಿಸನು ಚಕ್ರವರ್ತಿಯಾದ ನನ್ನ ಕೆಣಕಿದ ಮದನ್ಮತ್ತ ದುರ್ಲ ದೂತನೆ ನಾನೀಗ ಚಿಕಿವೆಂಚಣದಲ್ಲಿ ಪಾಂಡವರ ಆ ದುರುಳ ಭೀಮ ನಡಲ ಸೀಳುತ್ತ ಅವನ ಕರುಳ ಬಗೆದು ರಕ್ತ ಕುಡಿದು ಕಳ್ಳಿ ಕಡ್ಡ ಮಿಡಿದು ನನಗೆ ನುಗ್ಗಲು ಮಾತನ ಎದೆಯನು ಬೆಟ್ಟೆ
ದುರುಳ ಭೀಮ ನೊಡಲ ಚೀಳುತ್ತ ಅವನ ಕರುಳ ಬಗೆದು ರಕ್ತ ಕುಡಿದು ಈ ಖಡ್ಗ ಬಿಡಿದು ರಣಕ್ಕೆ ನಗ್ಗು ಹೋತನ ಎದೆಯನ್ನು ಕಟ್ಟಿ ಚಲದಿನ ಮೆರೆದು ಬರದಿನ ಮೆರೆದು ವೈರು ಮುದ ಮರೆದು ಬರದಿನ ಚಲದಿನ ಮೆರೆದು ಬರದಿನ ಮೆರೆದು ಚಲದಿ ಮೈ ಮುರಿದು ಬರುವೆ ಗೆಲ್ಲುವೆ ಜಯಿಸುವೆ ಗಳಿಸುವೆ ಫಲ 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 ನಾನೀಗ ಚಿಕಿತ್ಸಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ನಿನ್ನ ಉಳಿಸಲು ಚಕ್ರವರ್ತಿಯಾದ ನನ್ನ ಜನ ಪದೊಂಬತ್ತ ದುರ್ಲ ದುಷ್ಟ ದೂತನೆ ನಾನೀಗ ಚಿಕಿತ್ಸಣದಲ್ಲಿ ಪಾಂಡವರ ಸಿಗಿವೆ ನನ್ನ ಸಹೋದರರನ್ನು ನಿರಾಕಾರದಿಂದ ಕೊಂದ ಪಾಪಿ ಈಗ ಪಾಂಡವರೆಂಬ ಹುತ್ತದಿಂದ ಸಹಸ್ರಾರು ಮಣಿಗಳುಳ್ಳ ಕಾಳ ಸರ್ಪವು ಹೊರಬಿದ್ದು ಈ ದುರ್ಯೋಧನನು ಮಾಡುತ್ತಿರುವ ದುರಾಲೋಚನೆ ಎಂಬ ಕಾಳಕೂಟ ವಿಷವನ್ನು ಗರ್ಜಿಸಿ ಕಾರುತ್ತಾ ರೋಷಾಗ್ನಿ ಎಂಬ ರಣರಂಗ ಪ್ರಳಯದಲ್ಲಿ ಮುಳುಗಿಸುವ ಆಗ ಈ ಶಕುನಿಗೆ ಪರಮಾನಂದ. ಹೋಗು ಕೌರವ ಹೋಗು. ಹುಲ್ಲನ್ನು ತಿಂದು ಹಾಲನ್ನು ಕೊಡುವುದು ಒಂದು ಜಾತಿ, ಆ ಹಾಲನ್ನು ಕುಡಿದು ವಿಷವನ್ನು ಕಕ್ಕುವುದು ವಿಷವನ್ನು ಮತ್ತೊಂದು ಜಾತಿ. ಆ ಎರಡನೆಯ ಜಾತಿಯ ಮನೆ ಈ ಶಕುನಿ. ದುರ್ಯೋಧನನ ಹಸ್ತಿನಾವತಿಯ ರತ್ನ ಸಿಂಹಾಸನ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುತ್ತದೆ. ಗಾಂಧಾರ ತುಂಡಿನ ಸೇಡಿ ಸರ್ಪವಾಗಿ ಕೌರವನ ಉನ್ನತದ ಧ್ವಜದಡಿಯಲ್ಲಿ ಪಟಪಟನೆ ಪಟಪಟನೆ ಹಾರಾಡಿ ಚೀರಾಡುವ ಕೌರವ ಜೀವಗಳನ್ನು ನೋಡಿ ನಕ್ಕು ನಲಿಯುತ್ತೇನೆ. ಓ ಪತಂಗಗಳೇ, ಹಾರಾಡಿ ಹಾರಾಡಿ ನಿಮ್ಮ ಶಿಥಿಲವಾದ ರೆಕ್ಕೆಗಳನ್ನು ಬಡೆ ಬಡಿದು ಹಾರಾಡಿ ರಣ ಸಿಡಿಯಲಿ, ಅಗ್ನಿ ಶಿಖರ ಕಕ್ಕಲಿ, ಕಡಲಕ್ಕಿ ಹರಿಯಲಿ, ರಣ ಚಂಡಿ ನರ್ತಿಸಲಿ. ಕೌರವರ ಜೀವಗಳು ಕೋಡಿ ಕೋಡಿ ರಕ್ತದಲ್ಲಿ ಕೊಚ್ಚಿ ಹೋಗಲು ಬಯಸುತ್ತೇನೆ. ದುಶ್ಯಾಸನನ ಬಿಸಿ ರಕ್ತ ಮಂಚಾಲಿಯ ಮುಡಿಗೇರಿದಾಗ ನಾನು ಸುಖದಿಂದ ಮೈಮರೆಯುತ್ತೇನೆ. ಕರ್ಣನ ಅಮೃತ ಕಳಚ ಚಿಪ್ಪಡದು ಚೀರುವಾಗ ನಾನು ಸುಖದಿಂದ ಚೀರುತ್ತೇನೆ. ದುರ್ಯೋಧನ, ನಿನ್ನ ಕರಡು ಬಳ್ಳಿಗಳನ್ನು ಯಜ್ಞೋಪಮಿತವಾಗಿ ಧರಿಸಿ ನಿನ್ನ ಸಹೋದರರ ಸಿಂಹಾಂಸವನ್ನು ರಣ ಹಚ್ಚುಗಳಿಗೆ ಔತಣವಾಗಿಸುತ್ತೇನೆ. ಆಗ ನನ್ನ ಆತ್ಮಕ್ಕೂ ಶಾಂತಿ, ಸತ್ತ ನನ್ನ ಸಹೋದರರ ಆತ್ಮಕ್ಕೂ ಶಾಂತಿ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅತಿಯಾಸೆ ತುಂಬಿಕುದು ನಿನ್ನ ಮನದಲ್ಲಿ ಸುಯೋಧನ. ಅತಿಯಾಸೆ ತುಂಬಿಕುದು ನಿನ್ನ ಮನದಲ್ಲಿ, ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ.
ದರೆಯೋಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚುಗಿದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚುಗಿದೆ ನನ್ನ ಮನದಲ್ಲಿ. ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಸುಯೋಧನ, ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆದಿದೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ದ್ರೋಹಿ ನಾನು ನೋಡಿದೆ, ನೀಚ ನಾನು ನೋಡಿದೆ. ಶೂರದನು ಒಗಿರಿದು ನಿಲ್ಲುವ ವೀರಪಾರ್ಥನು, ಶೂರದನು ಒಗಿರಿದು ನಿಲ್ಲುವ ವೀರಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು.